ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರಕ್ಷಿತಾ ವ್ಲಾಗ್. ಇವತ್ತಿನ ವ್ಲಾಗ್ ನಾನು ಡೇ ಔಟ್ ವ್ಲಾಗ್. ನಾನು ವಿಜಯ ಆಂಟಿ ಈಚ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ವಿಜಯ ಆಂಟಿ ಯಾರು ಅಂದರೆ ನೀವು ನನ್ನ ವ್ಲಾಗ್ಗಳಲ್ಲಿ ನೋಡಿರ್ತೀರ, ನಮ್ಮ ಅತ್ತೆ ಇದಾರಲ್ಲ ಅವರ ತಮ್ಮನ ಹೆಂಡತಿ. ಆಂಟಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾರಿ ತೊಗೋಬೇಕು, ಮತ್ತು ಎಮ್ ಜಿ ರೋಡಲ್ಲಿ ಸಮ್ಯಕ್ ಇದೆಯಲ್ಲ ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಯಜಮಾನರು ಮತ್ತು ಅವ್ರ ಫ್ರೆಂಡ್ ಕಸಿನ್ ಅವ್ರಿಗೂ ಏನೋ ಆ ಕಡೆಯೇ ಕೆಲಸ ಆಯಿತು ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹೋದ್ವಿ. ಅವ್ರು ಮೆಟ್ರೋ ಸ್ಟೇಷನ್ ಇಳ್ಕೊಂಡು ಅವ್ರು ಬೇರೆ ಕಡೆ ಹೋದರು, ನಾನು ಆಂಟಿ ಇಲ್ಲಿ ಸ್ಯಾರಿ ಶಾಪಿಗೆ ಬಂದಿದ್ದೀವಿ. ಸ್ಯಾರೀಸ್ ಅಂತೂ ಫುಲ್ಲು ತುಂಬಾ ಚೆನ್ನಾಗಿತ್ತು. ಅಲ್ಲಿ ಜಾಸ್ತಿ ನಮಗೆ ವೀಡಿಯೋ ಮಾಡ್ಕೊಳ್ಳೋಕೆ ಬಿಟ್ಟಿಲ್ಲ, ತೋರಿಸಿದ್ದು ಅಷ್ಟೇ. ತುಂಬ ಚೆನ್ನಾಗಿತ್ತು. ಡಿಸೈನರ್ ಸ್ಯಾರೀಸ್ ಆಗಿರ್ಬೋದು, ಕಂಚಿ ರೇಷ್ಮೆ ಸ್ಯಾರೀಸು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಸ್ಯಾರೀಸು. ಇವಾಗ ಇಲ್ಲಿ ಏನು ತೋರಿಸ್ತಾ ಇದ್ದಾರೆ, ಈ ಥರ ಸ್ಯಾರೀಸ್ ತೊಗೊಳ್ಳೋಣ ಅಂತ ಹೋಗಿದ್ದಿದ್ದು. ಇದು ಪ್ಯೂರ್ ಕಂಚಿ ಸ್ಯಾರಿನೇ, ರೇಷ್ಮೆ ಸೇರೆನೇ ಇದೂ. ಫ್ಲೋರಲ್ಲಿ ಬಂದುಬಿಟ್ಟು ಬಾರ್ಡರ್ ಇವಾಗ ಸಿಲ್ಕ್ ಸ್ಯಾರಿ ಬಾರ್ಡರ್ ಬರುತ್ತೆ, ಗಟ್ಟಿ ಬಾರ್ಡರ್ ಅದು. ಪಾಪುನೂ ಅಷ್ಟೇ ಮಲ್ಕೊಂಡಿದ್ದ, ಅವರು ಸ್ಟಾಫ್ ಎಲ್ಲನೂ ಅಷ್ಟೇ ನೀಟಾಗಿ ಪಾಪುನ ಸೋಫಾ ಮೇಲೆಲ್ಲ ಮಲಗಿಸಿ ನೀಟಾಗಿ ಸೈಡಲ್ಲೆಲ್ಲ ಪಿಲ್ಲೋ ಎಲ್ಲ ಇಟ್ಟು ನೋಡ್ಕೋತಾ ಇದ್ರು. ಆಮೇಲೆ ಕಾಫಿ ಕೊಟ್ಟರು, ಕಾಫಿ ಎಲ್ಲ ಕುಡ್ದು. ನನಗೆ ಆಂಟಿ ಜೊತೆ ಕಂಫರ್ಟಬಲ್ ಫೀಲ್ ಇರುತ್ತೆ ಇವಾಗ ಶಾಪಿಂಗ್ಗೆ ಎಲ್ಲನೂ ಅಷ್ಟೇ. ಆಂಟಿ ನಾನು ಇಬ್ಬರು ಹೋಗಿದ್ದಿದ್ದು, ಪಾಪುನು ಅಷ್ಟೇ ಒಂದು ಸ್ವಲ್ಪ ಆಂಟಿ ಎತ್ಕೊತಾಯಿದ್ರು, ನಾನು ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಆಮೇಲೆ ಎದ್ಬಿಟ್ಟಿದ್ದ. ಇವಾಗ ನಾವು ಯಾವ ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ ಅಂತ ತೋರಿಸ್ತೀನಿ ನೋಡಿ. ಈ ಸ್ಯಾರಿ ಇಷ್ಟ ಆಯ್ತು ಆಂಟಿ, ಚೆನ್ನಾಗಿದೆಯಾ? ತಿರ್ಗಾ ನಾವು ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ, ಏನಾದರೂ ತಿನ್ನೋಣ ಅಂತ ಡೊಮಿನೋಸಿಗೆ ಬಂದ್ವಿ. ಮತ್ತು ಅಲ್ಲಿ ಬಲ್ಕ್ ಆರ್ಡರ್ ಇದೆ, ನೀವು 45 ಮಿನಿಟ್ಸ್ ವೇಯ್ಟ್ ಮಾಡಬೇಕು ಅಂದರು. ಸರಿ ಬೇಡ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಈ ಕಡೆ ಹೋಗೋ ಪ್ಲ್ಯಾನೇ ಇರಲಿಲ್ಲ ನಮ್ಮದು, ಎಮ್ ಜಿ ರೋಡ್ ಸೈಡು. ಸುಮ್ಮನೆ ಹಾಗೆ ಏನಾದರೂ ಬೇರೆ ಏನಾದರೂ ತಿನ್ನೋಕ್ಕಿದೆಯಾ ಅಂತ ನೋಡೋದಕ್ಕಂತ ಬಂದ್ವಿ. ಅಲ್ಲಿ ಬರೀ ಗೋಲ್ಗಪ್ಪ ಮೋಮೋಸ್ ಆ ಥರದ್ದೇ ಇತ್ತು, ನಮಗೇನ ತಿನ್ಬೇಕು ಅನಿಸ್ಲಿಲ್ಲ. ಆಮೇಲೆ ಇಲ್ಲೊಂದು ಯಾವುದೋ ಒಂದು ಶಾಪ್ ಇತ್ತು, ಬ್ಯಾಗ್ಸು ಶೂಸು ಆ ಥರದ್ದೆಲ್ಲ ಒಂದು ಸತಿ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಬ್ಯಾಗ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಆಂಟಿ ನನಗೆ 2 ಬ್ಯಾಗ್ ಕೊಡ್ಸಿದ್ರು ಇಲ್ಲಿ. ಇವಾಗ ಇದು ನೋಡ್ತಾ ಇದ್ದೀರಲ್ಲ, ಇದಂತೂ ತುಂಬ ಚೆನ್ನಾಗಿದೆ ಬ್ಯಾಗ್, ಒಂಥರ ನೋಡಿದ ತಕ್ಷಣ ಇಷ್ಟ ಆಯಿತು, ಹೊಸ ಥರ ಇದೆಯಲ್ಲ ಅಂದ್ಬಿಟ್ಟು. ಆಮೇಲೆ ಅದು ಮತ್ತು ಇನ್ನೊಂದು ಬ್ಯಾಗ್ ತೊಗೊಂಡೆ, ಅದು ನಿಮಗೆ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ತಿರ್ಗಾ ನಾವು ಮೆಟ್ರೋ ಸ್ಟೇಷನ್ಗೆ ಬಂದು ಪನ್ನೀರ್ ಸ್ಯಾಂಡ್ವಿಚ್ ತಿಂದ್ವಿ. ಮೆಟ್ರೋದಲ್ಲಿ ನಕ್ಷಿತ್ ನಂತೂ ಹಿಡಿಯೋಕ್ಕೆ ಆಗಲಿಲ್ಲ, ಅಲ್ಲೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನಂಗೆ ತುಂಬಾ ಖುಷಿ ಆಯಿತು. ನಕ್ಷಿತ್ನ ನೋಡಿ ರೆಕಗ್ನೈಸ್ ಮಾಡಿ ಹೇಳಿದ್ರು, ಅದಂತು ತುಂಬ ಖುಷಿ. ನಾನು ಈ ಕಡೆ ಉಲ್ಟಾ ತಿರ್ಕೊಂಡಿದ್ದೆ, ಅವ್ರನ್ನ ನೋಡಿಲ್ಲ, ನಕ್ಷಿತ್ನ ನೋಡಿ ರೆಕಗ್ನೈಸ್ ಮಾಡಿದ್ರು. ಇದಂತೂ ನಮ್ಮದು ಕೋ ಇನ್ಸಿಡೆನ್ಸ್ ಮೀಟು. ನಾವು ಅಲ್ಲಿ ಮನೆ ಹತ್ರನೇ ಇಳ್ಕೋತೀವಿ ಅಂತ ಇವ್ರಿಗೆ ಫೋನ್ ಮಾಡಿದ್ವಿ, ಇವರಿಲ್ಲ ಜಯನಗರ್ಗೆ ಬನ್ನಿ ಅಂತ ಅಂದರು. ನಾನು ಆಂಟಿ ಜಯನಗರ್ ಇಳ್ಕೊಂಡ್ಮೇಲೆ ಇವಾಗ ಎಲ್ಲರೂ ಒಟ್ಟಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ವೇ ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು, ಇವರೆಲ್ಲ ಫಸ್ಟೇ ತಿನ್ಬಿಟ್ಟಿದ್ರು, ನಾನು ಆಂಟಿ ಆಮೇಲೆ ಹೋದ್ಮೇಲೆ ದೋಸೆ ಎಲ್ಲ ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇವರೆಲ್ಲ ಕಸಿನ್ಸ್ ಇವರು, ನಾನು ಮತ್ತು ಜಯಶ್ರೀ ಅವರು ಸೊಸೆದಿರು, ಇವರೆಲ್ಲ ಕಸಿನ್ಸ್ ಬ್ರದರ್ ಆ ಥರ. ಇದಂತೂ ಅನ್ಎಕ್ಸ್ಪೆಕ್ಟೆಡ್ ಮೀಟು, ಮತ್ತು ಒಂದು 2 hours ಟೈಮ್ ಸ್ಪೆಂಡ್ ಮಾಡಿದ್ರೂ ಒಂಥರ ಚೆನ್ನಾಗಿತ್ತು. ನಾವೆಲ್ಲ ಸಿಕ್ಕೇ ಎಷ್ಟೊಂದು ದಿವಸ ಆಗಿಬಿಟ್ಟಿತ್ತು, ಎಲ್ಲ ಚೆನ್ನಾಗಿತ್ತು ಒಂಥರ. ನಮ್ಮನ್ನೆಲ್ಲ ಡ್ರಾಪ್ ಮಾಡಿ ಅವರು ಮನೆಗೆ ಹೊರಟರು. ಇವಾಗ ಚಿಕನ್ ಸಾರು ಮಾಡ್ತಾ ಇದ್ದೀನಿ, ಯಾಕಂದರೆ ಗೆಸ್ಟ್ ಬರ್ತಾ ಇದ್ದಾರೆ ಮನೆಗೆ, ಅದಕ್ಕೆ ಚಿಕನ್ ಸಾರು ಮಾಡ್ತಾ ಇದ್ದೀವಿ ಇವಾಗ, ಮುದ್ದೆ ಅನ್ನ ಎಲ್ಲ ಅಂತ. ಅದಾದಮೇಲೆ ನಾನು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಶಾಪಿಂಗ್ ಎಲ್ಲ ಹೋಗಿತ್ತು, ಇವಾಗ ಮನೆಗೆ ಬಂದೆ. ಇವಾಗ ನಾನು ಶಾಪಿಂಗಲ್ಲಿ ಏನೇನು ತೊಗೊಂಡೆ ಅಂದರೆ, ಫಸ್ಟು ಸಮಯಕ್ಕೆ ಹೋಗಿದ್ದೀವಿ ನಾವು ಸ್ಯಾರಿ ಶಾಪಿಂಗಲ್ಲಿ, ನಾನು ಆವಾಗಲೇ ತೋರಿಸಿದ್ದೀನಿ. ಆಂಟಿ ಮಾತ್ರ ಸ್ಯಾರಿ ತೊಗೊಂಡಿದ್ದು, ನಾನು ತೊಗೊಂಡಿಲ್ಲ ಸ್ಯಾರಿಯಲ್ಲಿ. ಆಮೇಲೆ ಹಂಗೆ ಬರಬೇಕಾದ್ರೆ ಮೆಟ್ರೋ ಸ್ಟೇಷನಿಂದ ನಾನು ಅಲ್ಲಿ ಬ್ಯಾಗ್ ಶಾಪ್ ಅದೆಲ್ಲ ತೋರಿಸಿದ್ದೆನಲ್ಲ, ಅಲ್ಲಿ ನಾನು ಆಂಟಿ 2 ಬ್ಯಾಗ್ ತೊಗೊಂಡ್ರು ನನಗೆ ಗಿಫ್ಟು, ತೋರಿಸ್ತೀನಿ. ಅದು ಫಸ್ಟು ಈ ಇದೊಂದು ರೆಡ್ ಬ್ಯಾಗ್, ಇದು ಈ ಥರ ಹಿಂಗೆ ಸ್ಲಿಂಗು ಇಟ್ಕೋಬೋದು, ಈ ಥರ ಹಿಂಗು ಹೋಲ್ಡ್ ಮಾಡ್ಬೋದು. ಬ್ಲಡ್ ರೆಡ್ ಕಲರ್ ಇದೊಂಥರ ಚೆನ್ನಾಗಿತ್ತು ಇದು ಬಂದು. ಮತ್ತು ಇದಿನ್ನೊಂದು ಫಸ್ಟ್ ಇದು ತುಂಬ ಇಷ್ಟ ಆಗಿದೆ, ಇದೊಂಥರ ಫುಲ್ ಯೂನಿಕ್, ಇದು ಫ್ಯಾಬ್ರಿಕ್ ಥರ ಅಲ್ಲ, ಇದೊಂಥರ ಮೆಟೀರಿಯಲ್ಲೇ ಬೇರೆ. ಇದು ಇದು ಕೊಟ್ಟಿದ್ದಾರೆ, ಇದು ಯಾವ ಥರ ಅಂತಲೇ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ ನನಗೆ. ಒಟ್ಟೆ ಒಂಥರ ಚೆನ್ನಾಗಿತ್ತು ಈ ಬ್ಯಾಗು, ಡಿಫ್ರೆಂಟಾಗಿ ಅಂದ್ಬಿಟ್ಟು ಈ ಬ್ಯಾಗ್ ಒಂದು, ಮತ್ತು ಅದೊಂದು ಆಂಟಿ ನನಗೆ ಗಿಫ್ಟ್
ಕೊಟ್ಟಿದ್ದು ಈ ಥರ ಕಾಣಿಸುತ್ತೆ. ಥರ ಒಂಥರ ರಬ್ಬರ್ ಮೆಟೀರಿಯಲ್ ಥರ ಇದೆ. ಹಿಂಗೆ ಚಿಕ್ಕದಾಗಿ ಹೋಲ್ಡ್ ಮಾಡೋದಕ್ಕೆ ಏನಾದರೂ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇಷ್ಟೇ ನಾನು ಶಾಪಿಂಗಲ್ಲೇ ನಾವು ಶಾಪಿಂಗ್ ಮಾಡಿಕೊಂಡು ಬಂದಿದ್ದು. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.